ಇತ್ತೀಚೆಗೆ ಕೆಲವು ವಿಧದ ಪಕ್ಷಿಗಳು ನಶಿಸಿ ಹೋಗುವಂತಹ ಸ್ಥಿತಿಯಲ್ಲಿವೆ. ಅದಕ್ಕಾಗಿ ಹಲವಾರು ಕಾರಣಗಳಿವೆ. ಈಗಿನ ವರದಿ ಪ್ರಕಾರ 942 ಪಕ್ಷಿ ತಳಿಗಳ ಬಗ್ಗೆ ವರದಿ ಮಾಡಿದ್ದಾರೆ. ಹಾಗಿದ್ರೆ ಎಷ್ಟು ಪಕ್ಷಿಗಳು ಅಳಿವಿನಂಚಿನಲ್ಲಿವೆ? ಯಾವ ಪಕ್ಷಿಗಳ ಸಂತತಿ ರ್ಯಾಪಿಡ್ ಆಗಿ ಇನ್ಕ್ರೀಸ್ ಆಗ್ತಾ ಇದೆ? ಈ ವರದಿಯನ್ನ ಗವರ್ನಮೆಂಟ್, ನಾನ್ ಗವರ್ನಮೆಂಟ್ ಅಥವಾ NGO ಸೇರಿದಂತೆ 13 ಸಂಸ್ಥೆಗಳು ವರದಿಯನ್ನ ಬಿಡುಗಡೆ ಮಾಡಿವೆ. ಈ ಸಂಸ್ಥೆಯ ಉದ್ದೇಶ ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ಪ್ರಭೇದದ ಪಕ್ಷಿಗಳು ಅಳಿದು ಹೋಗುವ ಪರಿಸ್ಥಿತಿಯಲ್ಲಿವೆ ಅಂತಹ ಪಕ್ಷಿಗಳ ಸಂರಕ್ಷಣೆ ಮಾಡುವಂತಹದ್ದು. ನಾದರ್ನ್ ಪಿಂಟೈಲ್, ನೀಲಗಿರಿ ವುಡ್ ಪಿಜನ್, ಯುರೇಷಿಯನ್ ಓಯಿಸ್ಟರ್ ಕ್ಯಾಚರ್, ಗ್ರೇಟ್ ನಾಟ್, ಮಲಬಾರ್ ಗ್ರೇ ಹಾರ್ನ್ಬಿಲ್ ಮತ್ತು ಬ್ಲ್ಯಾಕ್ ಕ್ಯಾಬ್ಡ್ ಕಿಂಗ್ ಫಿಶರ್ ಸದ್ಯ ಹೈಯೆಸ್ಟ್ ಪ್ರಿಯಾರಿಟಿ ಲಿಸ್ಟ್ನಲ್ಲಿರ್ತಕ್ಕಂತಹ ಪಕ್ಷಿಗಳು. ನಮ್ಮ ಮಾಹಿತಿ ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.